ಗೃಹಲಕ್ಷ್ಮಿ ಯೋಜನೆ ಇದು 2000 ಕೊಟ್ಟದ್ದು ಸರ್ಕಾರ ದಿವಾಳಿ ಐತಿ ಅಂತ ಹೇಳ್ತಾರಲ್ಲ, 10 ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ರೈಟ್ ಆಫ್ ಮಾಡಿದ್ದು, ಸಾಲ ಮನ್ನಾ ಮಾಡಿದ್ದನ್ನು ನೋಡುವಾಗ ದಿಸ್ ಇಸ್ ನಥಿಂಗ್. ಶಕ್ತಿ ಒಂದು ಹೌದು, ಆದರೆ ಕಾರ್ಯಕರ್ತರಲ್ಲಿದ್ರೆ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಕೇವಲ ನಾಯಕರ ಹೆಸರಿನಲ್ಲಿ ಮತವನ್ನು ಗೆಲ್ಲಿಸಿದ್ರೆ ಅವರು ಬಂದು ಕೆಲಸ ಮಾಡಬೇಕಂತ ಇಲ್ಲ. ಜನ ನಿರೀಕ್ಷೆ ಮಾಡುವಂಥದ್ದು ಜನರ ಮಧ್ಯದಲ್ಲಿರುವವರು ಬೇಕು ಅನ್ನುವಂಥದ್ದು. ಈಗ ನಾನು ನಿರಂತರವಾಗಿ ಜನರ ಮಧ್ಯದಲ್ಲೇ ಇದ್ದವನು, ಅಧಿಕಾರದಲ್ಲೇ ಇದ್ದೆ ಅನ್ನೋದಕ್ಕಿಂತ ಅಧಿಕಾರದಲ್ಲಿ ಇದ್ದಾಗ ಏನನ್ನು ಮಾಡಿದ್ದೇನೆ ಅದು ಬಹಳ ಮುಖ್ಯ ಅಂತ ನನಗೆ. ಡ್ಯಾಮ್ಸ್ ಅಂಡ್ ಬ್ರಿಡ್ಜಸ್ ಅದನ್ನ ಕಾನ್ಸಂಟ್ರೇಟ್ ಮಾಡಿದ್ದೇನೆ. ಆಗ ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಟಿವಿಯ ಲೋಕಸಭಾ ಚುನಾವಣಾ ಸಂಚಾರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ನಾವಿವತ್ತು ಬ್ರಹ್ಮಾವರದಲ್ಲಿದ್ದೀವಿ. ಕಾಂಗ್ರೆಸ್ನ ಅಭ್ಯರ್ಥಿ ಮಾಜಿ ಸಂಸದರು ಜಯಪ್ರಕಾಶ್ ಹೆಗಡೆ ಅವ್ರ ಜೊತೆ. ಸರ್, ಥ್ಯಾಂಕ್ಸ್ ಫಾರ್ ಯುವರ್ ಟೈಮ್. ಹೇಗಾಗ್ತಾ ಇದೆ ಚುನಾವಣೆ? ಚುನಾವಣೆ ಚೆನ್ನಾಗಿ ನಡೀತಾ ಇದೆ ಕೆಲಸ. ಓಕೆ, ಅಂದರೆ ನಾನು ಹಲೋ ಸುಮಾರು 9 ವರ್ಷದಿಂದ ಚುನಾವಣಾ ರಾಜಕೀಯದಿಂದ ದೂರ ಇದ್ದೆ. ಹೌದು, ಮಧ್ಯದಲ್ಲಿ ಆಯೋಗದ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡುವಾಗ ಯಾವುದೇ ಪಕ್ಷದ ಸದಸ್ಯನಾಗಿರ್ಲಿಕ್ಕಿಲ್ಲಲ್ಲ, ಒಂದು ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಇದ್ದಾಗ ಅದು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೆ. ಒಂದು ಸಲ ವರದಿಯನ್ನು ಸಂಪೂರ್ಣ ಮಾಡಿ ಸರ್ಕಾರ ಕೊಟ್ಟಮೇಲೆ ಪುನಃ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕರೆದು ಹೇಳಿದರು. ಈಗ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ. ಈಗ ಯಾರು ಹಿಂದೆ ನನ್ನೊಟ್ಟಿಗಿದ್ದರು 95% ಎಲ್ಲ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಬ್ಯಾಂಗ್ಳೂರಲ್ಲಿ ಕೂತು ನೋಡುವಾಗ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ಪಕ್ಷ ಮುಖ್ಯ ಅಲ್ಲ, ಅವರೇ ವ್ಯಕ್ತಿಯಾಗಿ ಅತಿ ದೊಡ್ಡ ಶಕ್ತಿ, ಮತ್ತೆ ಚುನಾವಣಾ ರಾಜಕೀಯ, ಈ ಬಾರಿ ಹೇಗೆ ಅನ್ನಿಸ್ತಾ ಇದೆ ಜನರ ಪ್ರತಿಕ್ರಿಯೆ? ನನಗೆ ಶಕ್ತಿ ಒಂದು ಹೌದು, ಆದರೆ ಕಾರ್ಯಕರ್ತರಲ್ಲಿದ್ದರೆ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರೆಲ್ಲರೂ ಸಹಕಾರದಿಂದಲೇ ಚುನಾವಣೆಯನ್ನ ಗೆದ್ದಂಥದ್ದು. ಒಂದು ಬಾರಿ ಜನತಾದಳದಿಂದ ಗೆದ್ದಿದ್ದೆ, 2 ಬಾರಿ ಪಕ್ಷೇತರನಾಗಿ ಗೆದ್ದಿದ್ದೆ. ಆಮೇಲೆ ಅವರ ಸಹಕಾರ ಮತ್ತು ಚುನಾವಣೆ ಗೆದ್ದ ನಂತರ ಅವರ ಸಂಪರ್ಕವನ್ನೇ ಇಟ್ಕೊಂಡಿದ್ದೆ. ಅವರು ಹೇಳಿದ ಕೆಲಸವನ್ನೆಲ್ಲ ಮಾಡ್ತಾಯಿದ್ದೆ, ಮತ್ತು ಅಭಿವೃದ್ಧಿ ಕೆಲಸದಲ್ಲಿ ಭಾಗವಹಿಸಿದ್ದರಿಂದ ಅವರ ನಂಬಿಕೆಯನ್ನು ಗಳಿಸ್ಕೊಂಡಿದ್ದೇನೆ ನಾನು. ಮತ್ತೊಂದು ಕಡೆ ಉಡುಪಿ ಮತ್ತು ಚಿಕ್ಕಮಗಳೂರು ಎರಡು ಕೂಡ ಸಪ್ರೇಟ್ ಕಾನ್ಸ್ಟಿಟ್ಯೂನ್ಸಿ ಇತ್ತು ಈ ಮುಂಚೆ, ಡಿಲಿಮಿಟೇಷನ್ಗೆ ಮುಂಚೆ. ಹಾಗೆ ಆಸ್ಕರ್ ಫರ್ನಾಂಡಿಸ್ ಅವರು ಸತತವಾಗಿ ಗೆಲ್ತಾ ಬರ್ತಾಯಿದ್ರು, ಆ ನಂತರದಲ್ಲಿ ನೀವು ಈಗ ಮತ್ತೆ ಫಲಿತಾಂಶ ಬದಲಾಗಬಹುದು ಅನ್ನೋ ಲೆಕ್ಕಾಚಾರಗಳು ರಾಜ್ಯದ 28 ನೋಡಿದಾಗ ಕಾಂಗ್ರೆಸ್ ಎಲ್ಲೆಲ್ಲಿ ಅಂದಾಗ ಉಡುಪಿ ಚಿಕ್ಕಮಗಳೂರು ಕೂಡ ಚರ್ಚೆ ಆಗುತ್ತೆ, ಇವೆಲ್ಲವೂ ಎಷ್ಟು ದೊಡ್ಡ ಶಕ್ತಿ ಅನ್ಸುತ್ತೆ? ಜನ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಯಾಕಂದರೆ ನಾನು ಎಲ್ರಿಗೂ ಹೇಳೋದಿಷ್ಟೇ, ಕೇವಲ ನಾಯಕರ ಹೆಸರಿನಲ್ಲಿ ಮತವನ್ನು ಗೆಲ್ಲಿಸಿದರೆ ಅವರು ಬಂದು ಕೆಲಸ ಮಾಡಬೇಕಂತ ಇಲ್ಲ. ನನಗೆ ಆಗಲ್ಲ, ನನ್ನ ಹೆಸರಿನಲ್ಲಿ ಒಂದು ಸರ್ಕಾರದ ಪ್ರೋಗ್ರಾಮ್ಸು, ಅದರೊಟ್ಟಿಗೆ ನಾನು ಹಿಂದೆ ಮಾಡಿದ ಕಾರ್ಯಕ್ರಮ ಯೋಜನೆಗಳೆಲ್ಲ, ಅದನ್ನು ಜನ ಇವತ್ತು ನೆನಪಿಟ್ಕೊಂಡಿದ್ದಾರೆ. ಮೀನುಗಾರರಿಗಾಗಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿ, ರೈತರಿಗೆ ಬೇಕಾದಂಥ ಡ್ಯಾಮ್ಸ್ ಆ್ಯಂಡ್ ಬ್ರಿಡ್ಜಸ್ಸು, ಇವೆಲ್ಲವನ್ನು ನೋಡಿ ಅವರು ಇನ್ನೂ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಇವ್ರು ಮಾಡ್ತಾರೆ ಅಂತ. ಆ ನಂಬಿಕೆಯ ಮೇಲೆ ಆಧಾರದ ಮೇಲೆ ಮುಂದೆ ಹೋಗ್ತಾ ಇದ್ದೇನೆ. ನಾವು ರಾಜಕೀಯನ ರಾಜಕೀಯ ಥರದಲ್ಲೇ ನೋಡಿದಾಗ ಉಡುಪಿ ಚಿಕ್ಕಮಗಳೂರು, ಉಡುಪಿಯಲ್ಲಿ 4 ಬಿ ಜೆ ಪಿ ಶಾಸಕರು, ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ನ 4 ಶಾಸಕರು, ನೆಕ್ ಟು ನೆಕ್ ಫೈಟ್ ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತಾ ಇದೆ. ಅಂಡರ್ ಕರೆಂಟ್ ಹೇಗೆ ವರ್ಕ್ ಆಗ್ತದೆ ಶಾಸಕರ ಲೆಕ್ಕಾಚಾರ? ನಾನೇ ಚುನಾವಣೆ ಸಂದರ್ಭದಲ್ಲಿ ಒಂದು ಅಭಿಪ್ರಾಯ ಇತ್ತು ಅಂದರೆ ಉಡುಪಿ ಚಿಕ್ಕಮಗಳೂರು ಬಿ ಜೆ ಪಿಗೆ ಗೆದ್ದು ಹೋಗುವಂಥ ಕ್ಷೇತ್ರ ಅನ್ನುವಂಥದ್ದಿತ್ತು. ಈಗ ಬದಲಾವಣೆ ಆಗಿದೆ ಅಲ್ವಾ, ಬದಲಾವಣೆಯಾಗಿ ನೆಕ್ ಟು ನೆಕ್ ಬಂದರೂ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಬದಲಾವಣೆಯಾಗಿ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ನಂಬಿಕೆ. ಇಲ್ಲ, ನಾವು ಕೂಡ ಕಾರ್ಯಕರ್ತರನ್ನು ಬಿಟ್ಟು ಸಾಮಾನ್ಯ ಮತದಾರರನ್ನು ಫಿಶ್ ಮಾರ್ಕೆಟ್ ಆಗಿರ್ಬೋದು, ಹಣ್ಣಿನ ತರಕಾರಿ ಎಲ್ಲ ಕಡೆ ಮಾತಾಡುವಾಗ ಚರ್ಚೆ ಜೋರಾಗಿದೆ. ಬಿ ಜೆ ಪಿ ಕಾರ್ಯಕರ್ತರಾದರೆ ಬಿ ಜೆ ಪಿ ಅಂತಾರೆ, ಕಾಂಗ್ರೆಸ್ ಕಾರ್ಯಕರ್ತರಾದರೆ ಜಯಪ್ರಕಾಶ್ ಹೆಗಡೆ ಅಂತಾರೆ. ಸಾಮಾನ್ಯ ಮತದಾರರು ನೆಕ್ ಟು ನೆಕ್ ಫೈಟ್ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಉಡುಪಿ ಚಿಕ್ಕಮಗಳೂರು. ಖಂಡಿತ ನೆಕ್ ಟು ನೆಕ್ ಅಂದರೆ ಮೇ ಬಿ ಇನ್ನೊಂದು ಕೆಲವು ದಿವಸದಲ್ಲಿ ನಾವು ಸ್ವಲ್ಪ ಮುಂದೆ ಹೋಗುವಂಥ ಸಾಧ್ಯತೆಗಳೇ ಜಾಸ್ತಿ. ಜನ ನಿರೀಕ್ಷೆ ಮಾಡುವಂಥದ್ದು ಜನರ ಮಧ್ಯದಲ್ಲಿರುವವರು ಬೇಕು ಅನ್ನುವಂಥದ್ದು. ಈಗ ನಾನು ನಿರಂತರವಾಗಿ ಜನರ ಮಧ್ಯದಲ್ಲೇ ಇದ್ದವನು, ಒಂದು ಬಾರಿ ಸಂಸದನಾಗಿದ್ದೆ. ನನಗೆ ಸಿಕ್ಕಿದ ಅವಕಾಶ ಕೇವಲ 20 ತಿಂಗಳುಗಳು ಮಾತ್ರ ಕೆಲಸ ಮಾಡಿ ಬೈ ಎಲೆಕ್ಷನ್. ಆದರೆ ಆ 20 ತಿಂಗಳಿನಲ್ಲಿ
ಅನೇಕ ಯೋಜನೆಗಳನ್ನು ತಂದಾಕಿದ್ದೆ. ಸಾಮಾನ್ಯ ಜನರಿಗೆ ಆ ಒಂದು ಕಾಲ ಇತ್ತು, ರೇಷನ್ ಕಾರ್ಡ್ ಸಿಗ್ತಾ ಇರಲಿಲ್ಲ. ನಾನು ಇಡೀ ಎಲ್ಲ ಪಂಚಾಯತ್ಗಳಿಗೂ ಕಂಪ್ಯೂಟರ್ ಮತ್ತು ಟೇಬಲ್ ಟಾಪ್ ಮತ್ತು ಪ್ರಿಂಟರನ್ನು ಕೊಡಿಸಿದ್ದೆ. ಅದರಿಂದ ಫಾಸ್ಟ್ ಆಗಬೇಕು ಅನ್ನುವಂಥದ್ದು, ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಬೇಕು. ಅವತ್ತು ಅದಕ್ಕೆ ಸ್ಪಂದಿಸಿದಾಗ ಮಾತ್ರ ಜನ ನಮ್ಮೊಟ್ಟಿಗಿರ್ತಾರೆ. ಕೇವಲ ನಾನು ಎಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲೇ ಇದ್ದೆ ಅನ್ನೋದಕ್ಕಿಂತ ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ದೇನೆ ಅದು ಬಹಳ ಮುಖ್ಯ ಅಂತ ನನಗೆ. ಖಂಡಿತ ಜನರ ಮನಸ್ಸಲ್ಲಿ ಉಳಿಯೋದಾದಾನೆ, ಇಡೀ ರಾಜ್ಯದಲ್ಲಿ 136 ಜನ ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ ಸರ್ಕಾರ, ಗ್ಯಾರಂಟಿ ಯೋಜನೆಗಳು, ಸಿದ್ದರಾಮಯ್ಯ ಅವರ ಅನುಭವ, ಡಿ ಕೆ ಶಿವಕುಮಾರ್ ಅವರ ಚಾಣಕ್ಷತನ, ಜೊತೆಗೆ ಜಯಪ್ರಕಾಶ್ ಹೆಗ್ಡೆ ಅವರ ಶಕ್ತಿ, ಎಲ್ಲವೂ ಎಷ್ಟು ಪ್ಲಸ್ ಆಗ್ತಾ ಇದೆ. ಈಗ ಸಿದ್ದರಾಮಯ್ಯನವರಿಂದ ಅವರೊಟ್ಟಿಗೆ ನಾನು ಕೆಲಸ ಮಾಡಿದ್ದೇನೆ, ಮಂತ್ರಿಯಾಗಿ, ಅವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ, ಜೆ ಎಚ್ ಪಟೇಲ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅಂದು ಮೀನುಗಾರರಿಗೆ ಡೀಸೆಲ್ ಮೇಲಿನ ಕರವನ್ನು ತೆಗೆದರು. ಅದು ಇವತ್ತು ನೆನಪಿದೆ, ಯಾಕಂದರೆ ಒಂದು ಲೀಟ್ರ್ ಮೇಲೆ 10 ರೂಪಾಯಿ ಬೆನಿಫಿಟ್ ಆಗಿದೆ ಅವರಿಗೆ. ಮತ್ತು ಅನೇಕ ಯೋಜನೆಗಳನ್ನು ಅಭಿವೃದ್ಧಿ, ಯಾವುದು ಮೀನುಗಾರಿಕೆ ಬಂದರುಗಳ ಅಭಿವೃದ್ಧಿ, ಮೀನುಗಾರ ಮಹಿಳೆಯರಿಗೆ ಸಾಲ, ಸಬ್ಸಿಡೈಸ್ಡ್ ಲೋನ್, ಐಸ್ ಬಾಕ್ಸು, ವೆಹಿಕಲ್ಲು ಸೊಸೈಟಿಯಿಂದ ಸೊಸೈಟಿ ಕೊಟ್ಟಂಥದ್ದು, ಅನೇಕ ಯೋಜನೆಗಳು, ಮತ್ತು ಡ್ಯಾಮ್ಸ್ ಆ್ಯಂಡ್ ಬ್ರಿಡ್ಜಸ್ ಅದನ್ನು ಕಾನ್ಸಂಟ್ರೇಟ್ ಮಾಡಿದ್ದೇನೆ. ಆಗ ಇವತ್ತು ರೈತರಿಗೆ ಸಹಾಯ ಆಗುವಂಥದ್ದು ಒಂದು ಡ್ಯಾಮ್, ನೀರಿನ ಜಲಮಟ್ಟ ಮೇಲೆ ಹೋಯಿತು, ಉಪ್ಪು ನೀರಿನ ಅಣೆಕಟ್ಟುಗಳನ್ನು ಮಾಡಿದೆ, ಬ್ರಿಡ್ಜ್ಗಳನ್ನು ಮಾಡಿದ್ರಿಂದ ಮಾರುಕಟ್ಟೆಗೆ ಹೋಗಲಿಕ್ಕೆ ಭಾಳ ಸುಲಭ ಆಯಿತು. ಇಲ್ಲದಿದ್ದರೆ ಒಂದು ವಿಲೇಜಿಂದ ಹೈವೇಗೆ ಬಂದು ಪಕ್ಕದ ಇದಕ್ಕೆ ಮಾರುಕಟ್ಟೆಗೆ ಹೋಗುವಂಥ ಪರಿಸ್ಥಿತಿ ಬಂದಾಗ ಸುತ್ತಾಕಿ ಬರು, ಆದರೆ ಈಗ ಏನಿಲ್ಲ, ಒಂದೊಂದು ರಿವರಿಗೆ ಒಂದು 3-4 ಬ್ರಿಡ್ಜಸ್ ಆಗಿದೆ, ಅಷ್ಟು ಡ್ಯಾಮ್ಸ್ ಆಗಿದೆ, ಅದು ಒಂದು ತೃಪ್ತಿಯನ್ನು ಕೊಟ್ಟಿದೆ ನನಗೆ. ಮತ್ತೊಂದು ಕಡೆ ಸರ್, ಇಡೀ ಒಟ್ಟಾರೆ ರಾಜ್ಯವನ್ನು ನೋಡುವಾಗ BJPಯ ಹಿಂದುತ್ವ, ರಾಮ ಮಂದಿರ ಭಾವನೆಗಳು ಒಂದು ಕಡೆ, ಕಾಂಗ್ರೆಸ್ನ ಸರ್ಕಾರ, ಗ್ಯಾರಂಟಿ ಯೋಜನೆಗಳು, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಅದರ ಅನಿವಾರ್ಯತೆ ಅಥವಾ ಅವಶ್ಯಕತೆ ಅದು ನಿಜಕ್ಕೂ ಗೊತ್ತಿರುತ್ತೆ. ಈ ಒಂದು ಭಾವನೆಗಳು ಮತ್ತು ಅಭಿವೃದ್ಧಿ ನಡುವಿನ ಹೋರಾಟ ಈ ಬಾರಿ ಚುನಾವಣೆ, ನಿಮಗೇನು ಅನಿಸುತ್ತೆ? ನಿಜವಾಗಿ ಜನರಿಗೆ ಅಗತ್ಯತೆ ಏನಿದೆ, ಈಗ 5 ಗ್ಯಾರಂಟಿಗಳಲ್ಲಿ ವಿದ್ಯುಚ್ಛಕ್ತಿ ಉಚಿತ ಕೊಡ್ತಾ ಇದ್ದಾರೆ, ಅಕ್ಕಿ, ಗೃಹಲಕ್ಷ್ಮಿ, ಹೆಣ್ಣು ಬಸ್, ಇಲ್ಲಿ ಬಸ್ಸಿದು ಒಂದು ಸಮಸ್ಯೆ ಇದೆಯಲ್ಲ ಖಾಸಗಿ, ಅದರಿಂದ ನಾನು ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಮಾತಾಡಿದ್ದೆ, ಹೊಸ ಬಸ್ಸುಗಳನ್ನು ಹಾಕಲಿಕ್ಕೆ ಖರೀದಿ ಮಾಡಿ ಹಾಕುವಂಥದ್ದು ಕಷ್ಟ ಆದರೆ ಸಬ್ಸಿಡೈಸ್ ಮಾಡಿ ಅಂತ. ಆಗ ಇನ್ವೆಸ್ಟ್ಮೆಂಟ್ ಇಲ್ಲ, ಬರೀ ಸಬ್ಸಿಡೈಸ್ ಮಾಡಿಬಿಟ್ಟು ಸಾಕಾಗ್ತದೆ. ಗೃಹಲಕ್ಷ್ಮಿ ಯೋಜನೆ ಇದು 2000 ಕೊಟ್ಟದ್ದು ಸರ್ಕಾರ ದಿವಾಳಿ ಐತಿ ಅಂತ ಹೇಳ್ತಾರಲ್ಲ, ಇವತ್ತು ಪತ್ನಿ ಯಾವುದೋ ಮಾಧ್ಯಮದಲ್ಲಿ ನೋಡಿದೆ, 10 ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ರೈಟ್ ಆಫ್ ಮಾಡಿದ್ದು, ಸಾಲ ಮನ್ನಾ ಮಾಡಿದ್ದನ್ನು ನೋಡುವಾಗ ದಿಸ್ ಈಸ್ ನಥಿಂಗ್, ಇದು ವೆಲ್ಫೇರ್ ಸ್ಕೀಮ್ ಆಗ್ತದೆ. ಅದೇ ಮಹಿಳೆಯರಿಗೆ ಆ ದುಡ್ಡು ಅವರು ಮನೆಯಲ್ಲಿ ಇಟ್ಕೊಳ್ಳಲಿಲ್ಲ, ಬ್ಯಾಂಕಲ್ಲಿ ಇಟ್ಕೊಳ್ಳಲಿಲ್ಲ, ಇಟ್ ಈಸ್ ಇನ್ ಸರ್ಕ್ಯುಲೇಷನ್. ಅವರು ದೇವರ ಹುಂಡಿಗೂ ಹಾಕಿದರು, ಅಂಗಡಿಯಲ್ಲಿ ಹೋಗಿ ಸಾಮಾನು ಖರೀದಿ ಮಾಡಲಿಕ್ಕಾಯಿತು, ಆ ಸುತ್ತಮುತ್ತ ಅಂಗಡಿಯವರಿಗೂ ಅದರಿಂದ ವ್ಯವಹಾರ ಜಾಸ್ತಿ ಆಯಿತು. ಸಣ್ಣ ವ್ಯವಹಾರ ಇರ್ಬೋದು, ಖಂಡಿತ ಸಹಾಯ ಆಗಿದೆ. ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಟೈಮ್ ಕೊಟ್ಟಿದ್ದಕ್ಕೆ. ಕೊನೆಯದಾಗಿ ಕರ್ನಾಟಕ ಟಿವಿ ಮೂಲಕ ನಿಮ್ಮ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಮತದಾರರಿಗೆ ಏನು ಕೇಳ್ಕೊತೀವಿ? ಹಿಂದೆ ಮಾಡಿದ ಕೆಲಸಕ್ಕೆ, ಯಾವುದು ಸಚಿವನಾಗಿ ಪಕ್ಷೇತರ ಶಾಸಕರು ಮಾಡಿದ ಕೆಲಸ ಒಂದು ಭಾಗ, 28 ತಿಂಗಳುಗಳ ಕಾಲ ಸಂಸದನಲ್ಲಿದ್ದು ಪ್ರಧಾನಮಂತ್ರಿ ಸಡಕ್ ಯೋಜನೆ, 3-4 ರಾಷ್ಟ್ರೀಯ ಹೆದ್ದಾರಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಂಥದ್ದು, ಚಿಕ್ಕಮಗಳೂರಿಗೆ ರೈಲ್ವೆ ಸ್ಟೇಷನ್ ಪ್ಲಸ್ ಬೆಂಗಳೂರಿನಿಂದ ಟ್ರೈನ್ ಬಂದದ್ದು, ಈ ಭಾಗದಲ್ಲಿ ರೈಲ್ವೆ ಸ್ಟೇಷನ್ ಅಭಿವೃದ್ಧಿ, ಮತ್ತು ಉತ್ತರ ಭಾರತದಿಂದ ಮುಂಬೈಯಿಂದ ಬರುವಂಥ ಟ್ರೈನ್ ಎಲ್ಲ ಸ್ಟೇಷನ್ ನಿಲ್ಲಿಸುವಂಥದ್ದು, ಯಾಕಂದರೆ ನಾನೇ ಬೇರೆ ಬೇರೆ ಕಮಿಟಿಯಲ್ಲಿದ್ದರಿಂದ ಅಲ್ಲಿ ಚರ್ಚೆ ಮಾಡಿ ಇದನ್ನೆಲ್ಲ ಹಾಕ್ಸ್ಕೊಂಡಿದ್ದೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಗಳನ್ನು ಮಾಡಿದಂಥದ್ದು, ಇವೆಲ್ಲವನ್ನು ನೋಡಿ ಸರ್ಕಾರದ ಗ್ಯಾರಂಟಿ ಯೋಜನೆ ಒಂದು ಭಾಗ, ನಾನು ಮಾಡಿದ ಕೆಲಸಗಳು ಒಂದು ಭಾಗ, ಇವೆಲ್ಲವನ್ನು ನೋಡಿ ಜನ ಮತದಾರರ ಹತ್ರ ಕೇಳೋದಿಷ್ಟೇ, ಮತವನ್ನು ಕೊಟ್ಟು ಗೆಲ್ಲಿಸಿ, ನಾನು ನನಗೆ ಮತವನ್ನು ಕೇಳ್ತಾ ಇದ್ದೇನೆ, ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳಿ ಗೆದ್ದು ಹೋದವರು
ಪುನಃ ಇನ್ನೊಂದು ಚುನಾವಣೆಗೆ, ಯಾಕಂದ್ರೆ ಅವ್ರಿಗೆ ಓಟ್ ಹಾಕಿದ್ದೆ ಅಲ್ಲಲ್ಲ, ನಾಯಕರಿಗೆ ಹಾಕಿದ್ದು. ನಂದಾಗಲ್ಲ, ನನಗೆ ಕೊಡಿ ಅಂತ ಕೇಳ್ತಾ ಇರೋದು, ಅದೇ ನಾನು ಕೆಲಸ ಮಾಡಲೇಬೇಕಾಗ್ತದೆ. ಥ್ಯಾಂಕ್ ಯು ಸೋ ಮಚ್ ಸರ್. ಎಸ್ ವೀಕ್ಷಕರೇ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ ಈ ಸಲ ಸರಳತೆ ಮತ್ತು ಬದ್ಧತೆ ನಡುವಿನ ಯುದ್ಧ. ಸರಳತೆ ಸರಳವಾಗಿ ಇರ್ಬೋದು, ಆದರೆ ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ, ಆದರೆ ಬದ್ಧತೆ ಅಭಿವೃದ್ಧಿಯನ್ನು ಮಾಡುವ ಸಂಕಲ್ಪವನ್ನು ಮಾಡೇ ಮಾಡುತ್ತೆ. ನೀವು ಕೂಡ ವಿಡಿಯೋ ನೋಡ್ತೀರಿ, ಕಾಮೆಂಟ್ ಮೂಲಕ ತಿಳಿಸಿ ನಿಮ್ಮ ಸಂಸದರು ಯಾರಾಗಬೇಕಂತ. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಯೋಗೇಶ್, ಕರ್ನಾಟಕ ಟಿವಿ, ಬ್ರಹ್ಮಾವರ, ಉಡುಪಿ. ಜನ ಪ್ರತಿದಿನ ಟೈಮ್ ಸರಿಯಾಗಿ ಊಟ ಮಾಡ್ತಾರೋ ಬಿಡ್ತಾರೋ, ಆದರೆ ಪೊಲಿಟಿಕಲ್ ಟ್ರೆಂಡ್ ಏನಿದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಾಯ್ತಿರ್ತಾರೆ. ಕರ್ನಾಟಕದ ಅಖಾಡದಲ್ಲಿ ಯಾವ ಅಭ್ಯರ್ಥಿ ಅಬ್ಬರಿಸಿದ್ರು, ಮತ್ಯಾವ ಅಭ್ಯರ್ಥಿ ತತ್ತರಿಸಿದ್ರು ಅಂತ ನೋಡೋಕೆ ಕಾತರದಿಂದ ಕಾಯ್ತಿರ್ತಾರೆ. 28 ಕ್ಷೇತ್ರಗಳ ಪ್ರತಿದಿನದ ಪಬ್ಲಿಕ್ ಪಲ್ಸ್ ಏನು, ಪ್ರಚಾರದಲ್ಲಿ ಯಾರ ಮುಂದೆ ಯಾರ ಹಿಂದೆ, ಎಲ್ಲ ಮಾಹಿತಿಯನ್ನು ನಾವು ಕೊಡ್ತೇವೆ. ಕರ್ನಾಟಕ ಕುರುಕ್ಷೇತ್ರ 28 ಕ್ಷೇತ್ರಗಳ ಡೈಲಿ ನ್ಯೂಸ್ ಪ್ರತಿದಿನ ರಾತ್ರಿ 8 ಗಂಟೆಗೆ. ಯೂಟ್ಯೂಬ್ನಲ್ಲಿ ಕರ್ನಾಟಕ ಟಿವಿ ಅಂತ ಸರ್ಚ್ ಮಾಡಿ, ನಂತರ ನಮ್ಮ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದಮೇಲೆ ನಿಮಗೆ ಹೋಮ್ ಪೇಜ್ ಬಂದರೆ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಒಂದು ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಹೋಗಿ 28 ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಬೋದು, ಅಂದರೆ ವೋಟ್ ಮಾಡ್ಬೋದು. ಇಲ್ಲೇನು ವೋಟಿಂಗ್ ಆಗುತ್ತೆ, ನಾವು ಪ್ರತಿದಿನ ನಾವು ನ್ಯೂಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಮತದಾನದ ದಿನದವರೆಗೂ ಕೂಡ ಈ ಪೋಲಿಂಗ್ ಓಪನ್ ಇರುತ್ತೆ.